ನಮ್ಮ ನಾಡಿ 90.4 ಎಫ್ಎಂ ನಲ್ಲಿ ಈಗ ನಮ್ಮ ಸಂಗೀತ ಶಾಲೆ ದಾಸರ ಪದಗಳನ್ನ ಕೀರ್ತನೆಗಳನ್ನ ಹೇಳಿಕೊಡಲಿದ್ದಾರೆ ಸಂಗೀತ ವಿದ್ವಾಂಸರಾದ ಡಾಕ್ಟರ್ ಮುರಳೀಧರ್ ಕಂಚಿ. ಇವರು ವೃತ್ತಿಯಲ್ಲಿ ವೈದ್ಯರಾಗಿದ್ದು ಬೆಂಗಳೂರಿನ ಬೊಮ್ಮಸಂದ್ರದಲ್ಲಿರುವ ನಾರಾಯಣ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಕ್ ಸೈನ್ಸ್ ನಲ್ಲಿ ಅನಸ್ಥೇಷಿಯಾ ಹಾಗೂ ಕ್ರಿಟಿಕಲ್ ಕೇರ್ ವಿಭಾಗದಲ್ಲಿ ಸೀನಿಯರ್ ಕನ್ಸಲ್ಟೆಂಟ್ ಹಾಗೂ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈಗ ನಮಗಾಗಿ ನಮ್ಮ ಸಂಗೀತ ಶಾಲೆ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಶ್ರೀಕಾಂತ್ ಬನ್ನಿ ಕೂತ್ಕೊಳ್ಳಿ. ನಮಸ್ಕಾರ ಗುರುಗಳೇ. ಕೂತ್ಕೊಳ್ಳಿ. ಲಾಸ್ಟ್ ಕ್ಲಾಸಲ್ಲಿ ಹೇಳಿಕೊಟ್ಟಿದ್ದು ನೀವು ಅಭ್ಯಾಸ ಮಾಡಿದ್ದೀವ. ಅಭ್ಯಾಸ ಮಾಡಿದ್ದೀರಲ್ವಾ? ಇವತ್ತು ಹೊಸ ಪಾಠ ನೋಡೋಣ. ತ್ಯಾಗರಾಜ ಸ್ವಾಮಿ ಅವರು ರಚಿಸಲ್ಪಟ್ಟಿದ ಪವನಜ ಸ್ತುತಿ ಪಾತ್ರ ಎಂಬ ಕೀರ್ತನ ಪಾಠ ಮಾಡೋಣ. ಈ ಕೀರ್ತನ ಕುರಂಜಿ ರಾಗದಲ್ಲಿ ರಚಿಸಲ್ಪಟ್ಟಿದೆ. ಕೆಲವು ಪುಸ್ತಕದಲ್ಲಿ ಇದು ಶಂಕರಾಭರಣ ಅಂತ ಬರೆದಿದ್ದಾರೆ. ಎರಡೂ ಕರೆಕ್ಟ್ ಆಗುತ್ತೆ. ಕುರಂಜಿ ರಾಗ ಖಂಡಚಾಪುತಾಳ. ಖಂಡಚಾಪುತಾಳ ಅಂದರೆ ಒಂದೊಂದು ಆವರ್ತಕ್ಕೆ ಐದು ಅಕ್ಷರಗಳು ಬರುತ್ತೆ. ತಕ್ಕ ತಕ್ಕಿಟ್ಟ ತಕ್ಕ ತಕ್ಕಿಟ್ಟ ಆ ಥರ ಬರುತ್ತೆ. ಕುರಂಜಿ ರಾಗ ಧೀರ ಸಂಕ್ರಾಭರಣ ರಾಗದಲ್ಲಿ ಜನ್ಯವಾಗಿದೆ. ಧೀರ ಶಂಕರಾಭರಣ 21ನೇ ಮೇಳಕರ್ತ. ಈ ರಾಗ ದೈವತಾಂತ್ಯ ರಾಗ ಅಂದರೆ ಮಧ್ಯಸ್ಥಾಯಿ ದೈವತ ಮೇಲೆ ಸಂಚಾರಗಳು ಇಲ್ಲ ಇದರಲ್ಲಿ. ಸರಿ ಗ ಮ ಪ ದ ಅಷ್ಟುವರೆ ಬರುತ್ತೆ, ಅದಕ್ಕೆ ಮೇಲೆ ಸಂಚಾರಗಳು ಇಲ್ಲ. ಸಾ ಬರಲ್ಲ, ನೀ ಬರಲ್ಲ. ದ ಪ ಮ ಗ ರಿ ಸ ನಿ ಸ ಸ ರಿ ಗ ಮ ಪ ದ ದ ಪ ಮ ಗ ರಿ ಸ ಆರೋಹಣ ಆರೋಹಣ ಗೊತ್ತಾಯ್ತಲ್ವಾ? ಸ್ವರಸ್ಥಾನಗಳು ಯಾವುದು ಇದರಲ್ಲಿ? ಚತುಶ್ರುತಿ ಋಷಭ. ಚತುಶ್ರುತಿ ಋಷಭ. ಅಂತರ ಗಾಂಧಾರ. ಅಂತರ ಗಾಂಧಾರ. ಶುದ್ಧ ಮಧ್ಯಮ. ಶುದ್ಧ ಮಧ್ಯಮ. ಪಂಚಮ. ಚತುಶ್ರುತಿ ದೈವತ. ಚತುಶ್ರುತಿ ಅಷ್ಟೇ. ಕಾಕಲ ನಿಷಾದ ಬರುತ್ತೆ. ಮಂತ್ರಸ್ಥಾಯಿ. ಈ ರಾಗದಲ್ಲಿ ನಿಮಗೇನಾದರೂ ಗೊತ್ತಾರೆ ಕೀರ್ತನ? ಕುರಿಂಜಿ ಇಲ್ಲ, ಗೊತ್ತಲ್ಲ. ಗೊತ್ತಿಲ್ವ? ಬ್ರೂಹಿ ಮುಕುಂದೇತಿ ಸದಾಶಿವ ಬ್ರಹ್ಮೇಂದ್ರರು ರಚಿಸಲ್ಪಟ್ಟಿದ್ದಾರೆ. ಕ್ಷೀರಾಬ್ಧಿ ಕನ್ಯಾಕಕ್ಕೂ ಅನ್ಯಮಾಚಾರ್ಯರು ಬರೆದಿದ್ದಾರೆ. ಇದು ಪ್ರಮುಖವಾದ ರಚನೆಗಳು. ಹಲವಾರು ಕೀರ್ತನಗಳಿವೆ, ಆದರೆ ಇವತ್ತು ತ್ಯಾಗರಾಜ ಸ್ವಾಮಿ ರಚಿಸಲ್ಪಟ್ಟಿದ ಪವನಜ ಸ್ತುತಿ ಪಾತ್ರ ಎಂಬ ಕೀರ್ತನವನ್ನು ನಾವು ಪಾಠ ಮಾಡೋಣ. ಇದರಲ್ಲಿ ಆರು ಚರಣಗಳಿವೆ, ಅನುಪಲ್ಲವಿ ಇಲ್ಲ. ಗೊತ್ತಾಯ್ತಾ? ಸರಿ ಸರಿ. ಶುದ್ಧ ಸಾಹಿತ್ಯ ಬರೆದುಕೊಳ್ಳಿ. ಸರಿ. ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ. ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ. ರವಿಸೋಮ ವರನೇತ್ರ ರಮಣೀಯ ಗಾತ್ರ. ರವಿಸೋಮ ವರನೇತ್ರ ರಮಣೀಯ ಗಾತ್ರ. ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಎರಡನೇ ಚರಣ ಭಕ್ತ ಜನ ಪರಿಪಾಲ ಭರಿತ ಸರಜಾಲ. ಏನು ಬರೆದುಕೊಳ್ಳಿದ್ದೀರಾ? ಭಕ್ತ ಜನ ಪರಿಪಾಲ ಭರಿತ ಸರಜಾಲ. ಹೌದು. ಭುಕ್ತಿ ಮುಕ್ತಿದ ಲೀಲಾ ಭೂದೇವ ಪಾಲ. ಭುಕ್ತಿ ಮುಕ್ತಿದ ಲೀಲ ಭೂದೇವ ಪಾಲ. ಮೂರನೇದು ಪಾಮರಾಸುರ ಭೀಮ ಪರಿಪೂರ್ಣ ಕಾಮ. ಏನದು ಹೇಳ್ತೀರಾ? ಪಾಮರಾಸುರ ಭೀಮ ಪರಿಪೂರ್ಣ ಕಾಮ. ಶ್ಯಾಮ ಜಗದಭಿರಾಮ ಸಾಕೇತ ಧಾಮ.
ಶ್ಯಾಮ ಜಗದಭಿರಾಮ ಸಾಕೇತ ಧಾಮ. ನಾಲ್ಕನೇ ಚರಣ ಸರ್ವಲೋಕಾಧಾರ ಸಮರೈಕ ವೀರ. ಸರ್ವಲೋಕಾಧಾರ ಸಮರೈಕ ವೀರ ಗರ್ವ ಮಾನಸ ದೂರ ಕನಕಾಗ ಧೀರ. ಗರ್ವ ಮಾನಸ ದೂರ ಕನಕಾಗ ಧೀರ. ಐದನೇ ಚರಣ ನಿಗಮಾಗಮ ವಿಹಾರ. ನಿಗಮಾಗಮ ವಿಹಾರ ನಿರುಪಮ ಶರೀರ. ನಗದರಾಘ ವಿರ ವಿದಾರ ನತಲೋಕಾಧಾರ. ನಗಧರಾಘ ವಿರ್ ವಿದಾರ ನತಲೋಕಾಧಾರ. ಲಾಸ್ಟ್ ಚರಣಂ ಪರಮೇಶನುತ ಗೀತ ಭವಜಲಧಿ ಪೋತ ತರಣಿ ಕುಲ ಸಂಜಾತ ತ್ಯಾಗರಾಜನುತ. ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಬರೆದುಕೊಳ್ಳಿದ್ದೀರಲ್ವಾ? ಹೌದು ಸರ್. ಪವನಜಸ್ತುತಿ ಪಾತ್ರ ಪವನಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಪವನಜಸ್ತುತಿ ಪಾತ್ರ ಪವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಪವನಜಸ್ತುತಿ ಪಾತ್ರ ಪವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಪವನಜಸ್ತುತಿ ಪಾತ್ರ ಪವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಸೀತಾ ಕಲ್ಯಾಣ ವೈಭೋಗಮೇ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ
वैभोग मे सीता कल्याण वैभोग मे सीता कल्याण वैभोग मे राम कल्याण वैभोग मे राम कल्याण वैभोग मे पवनज स्तुति पत्र पावन चरित्र पवनज स्तुति पात्र पावन चरित्र रवि सोमवर नेत्र रमणीय गात्र रवि सोमवर नेत्र रमणीय गात्र सीता कल्याण वैभोग मे सीता कल्याण वैभोग मे राम कल्याण वैभोग मे राम कल्याण वैभोग मे ಇದೆರಡು ಲೈನು ಹಾಡಿ ಓರ್ಸಿ ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಸೀತಾ ಕಯ್ಯಾಣ ವೈಭೋಗ ರಾಮ ಕಲ್ಯಾಣ ವೈಭೋಗ ಮೇ ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಪವನಜ ಸ್ತುತಿ ಪಾತ್ರ ಪಾಯವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಸೀತ ಕಲ್ಯಾಣ ವೈಭೋಗ ಮೇ ರಾಮ ಕಲ್ಯಾಣ ವೈಭೋಗ ಮೇ ಸೀತ ಕಲ್ಯಾಣ ವೈಭೋಗ ಮೇ ವೈಭೋಗ ಮೇ ವೈಭೋಗ ಮೇ ಕಲ್ಯಾಣ ವೈಭೋಗ ಮೇ ಇಬ್ಬರು ಸೇರಿ ಹಾಡೋಣ. ಇದು ಎರಡು ಲೈನ್ಗಳು. ಪವನಜ ಸ್ತುತಿ ಪಾತ್ರ ಪವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಪವನಜ ಸ್ತುತಿ ಪಾತ್ರ ಪವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಸೀತಾ ಕಲ್ಯಾಣ ವೈಭೋಗ ಮೇ ರಾಮ ಕಲ್ಯಾಣ ವೈಭೋಗ ಮೇ
ಕಲ್ಯಾಣ ವೈಭೋಗ ಮೇ ರಾಮ ಕಲ್ಯಾಣ ವೈಭೋಗ ಮೇ. ಎರಡನೇ ಚರಣ ನೋಡೋಣ. ಭಕ್ತ ಜನ ಪರಿಪಾಲ ಭರಿತ ಸರಜಲ ಭಕ್ತ ಜನ ಪರಿಪಾಲ ಭರಿತ ಸರಜಲ ಭುಕ್ತಿ ಮುಕ್ತಿ ದಲೀಲ ಭೂದೇವ ಪಾಲ ಭುಕ್ತಿ ಮುಕ್ತಿ ದಲಿ ಮುಕ್ತಿ ದಲೀಲ ಭುಕ್ತಿ ಮುಕ್ತಿ ದಲೀಲ ಭೂದೇವ ಪಾಲ ಭೂದೇವ ಪಾಲ ಭಕ್ತ ಜನ ಪರಿಪಾಲ ಭರಿತ ಸರಜಲ ಭಕ್ತ ಜನ ಪರಿಪಾಲ ಭರಿತ ಸರಜಲ ಭುಕ್ತಿ ಮುಕ್ತಿ ದಲೀಲ ಭೂದೇವ ಪಾಲ ಭುಕ್ತಿ ಮುಕ್ತಿ ದಲಿ ಭುಕ್ತಿ ಮುಕ್ತಿ ದಲೀಲ ಭುಕ್ತಿ ಮುಕ್ತಿ ದಲೀಲ ಭೂದೇವ ಪಾಲ. ಒಟ್ಟಿಗೆ ಹಾಡೋಣ ಇಬ್ರು ಸೇರಿ. ಭಕ್ತ ಜನ ಪರಿಪಾಲ ಭರಿತ ಸರಜಲ ಭುಕ್ತಿ ಮುಕ್ತಿ ದಲೀಲ ಭೂದೇವ ಪಾಲ ಭಕ್ತ ಜನ ಪರಿಪಾಲ ಭರಿತ ಸರಜಲ ಭುಕ್ತಿ ಮುಕ್ತಿ ದಲೀಲ ಭೂದೇವ ಪಾಲ ಪವನ ಜಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಸೀತಾ ಕಲ್ಯಾಣ ವೈಭೋಗ ಮೇ ರಾಮ ಕಲ್ಯಾಣ ವೈಭೋಗ ಮೇ ಸೀತಾ ಕಲ್ಯಾಣ ವೈಭೋಗ ಮೇ ರಾಮ ಕಲ್ಯಾಣ ವೈಭೋಗ ಮೇ ವೈಭೋಗ ಮೇ ವೈಭೋಗ ಮೇ. ಇವತ್ತಿಷ್ಟು ಸಾಕು. ಸರಿ ಸರ್, ನೆಕ್ಸ್ಟ್ ಕ್ಲಾಸಲ್ಲಿ ಮೂರನೇ ಚರಣ ನಾಲ್ಕನೇ ಚರಣ ನೋಡೋಣ. ಸರಿ ಸರ್, ಓಕೆ. ಮನೆಯಲ್ಲಿ ಅಭ್ಯಾಸ ಮಾಡಿ ಬನ್ನಿ. ಸರಿ ಸರ್, ಓಕೆ, ಧನ್ಯವಾದಗಳು. ಆರ್ ಕೆ ಶ್ರೀಕಂಠನ್ ಅವರು ಏನು ಹೇಳಿದ್ದಾರೆ, ಅವರು ಹೇಳಿದ್ದಾರೆ ಒಂದೊಂದು ಕೀರ್ತನ ಕಚೇರಿನಲ್ಲಿ ಹಾಡುವ ಮುಂಚೆ 100 ಸಾರಿ ಮನೆಯಲ್ಲಿ 100 ಸತಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಅಲ್ಲಿ ಹಾಡಬೇಕು ಅಂತ ಹೇಳಿದ್ದಾರೆ. ಅದು ನಾವು ಪ್ರಾಕ್ಟೀಸ್ ಮಾಡಬೇಕು, ಮನೆಯಲ್ಲಿ 100 ಸಾರಿ ಪ್ರಾಕ್ಟೀಸ್ ಮಾಡಿ ಸ್ಟೇಜ್ ಮೇಲೆ ಹಾಡಬೇಕು. ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್. ಇಷ್ಟು ಹೊತ್ತು ನಮ್ಮ ಸಂಗೀತ ಶಾಲೆ ಕಾರ್ಯಕ್ರಮ ಕೇಳಿದ್ರಿ. ಸಂಗೀತ ವಿದ್ವಾಂಸರಾದ ಡಾಕ್ಟರ್ ಮುರಳೀಧರ್ ಕಂಚಿಯವರು ನಮಗಾಗಿ ದಾಸರ ಪದಗಳನ್ನ ಕೀರ್ತನೆಗಳನ್ನ ಹೇಳ್ಕೊಟ್ರು. ಧನ್ಯವಾದಗಳು.